Good morning, students. In the last class, we are discussing about object-oriented concepts. Okay, or the concepts of object-oriented programming. Before going to discuss about the concept of object-oriented programming, we have discussed about the structure-oriented, structural programming, modular programming, everything. Okay. Today we discuss about the difference. What is the difference between procedure-oriented programming as well as object-oriented programming, POP, procedure-oriented programming, and OOP, object-oriented programming. Okay, these two programmings will comes under the high-level language only, but you need to know the difference between procedure-oriented as well as the object-oriented programming. And the last in the examination also 5 marks. Aidu ankagalu kelthare exam alli main idalli idalla yenu difference procedure oriented program ge matte object oriented program ge. Okay, you are going to learn procedure oriented program. Our C++ will support both object oriented programming as well as procedure oriented programming. Okay, 50-50. Actually, purely object oriented language is Java. Okay, that Java you are going to learn in the higher classes, in the degree level. Okay, in the PUC, you are going to learn C++. C++ supports both procedure-oriented as well as object-oriented. Okay, actually in the first year, you are going to learn about with respect to C++, procedure-oriented programming only, POP. In the second year, you are going to learn object-oriented programming. Okay, anyhow, we will tell the difference between procedure-oriented program as well as the object-oriented program today. Okay. Yes, here, procedure-oriented programming. Here, the first point, program is written using logical steps. Okay, where you are going to use the step-by-step procedure. Okay, say, set of instructions is called a program, already told. Okay, instructions may be a input statement. Instruction is also called as a statement. Okay, the statement we will call it as the steps, logical steps. Either it may be input statement or an output statement or a processing statement. Okay, the program is written using logical step, one after the other. Okay, see here, the program is written as a collection of objects. Okay, see, after telling the difference, I'll tell you what is object and what is class. Okay, next term, second difference, code is given more importance. ಕೋಡ್ ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ. ಕೋಡ್ ಅಂತಂದ್ರೆ ಪ್ರೋಗ್ರಾಮಿಂಗ್ ಲೈನ್ಸ್, ಲೈನ್ಸ್ ಆಫ್ ಕೋಡ್, LOC ಅಂತ ಹೇಳಿದ್ನಲ್ಲ ಅದು. ಕೋಡ್ ಇಸ್ ಗಿವನ್ ಮೋರ್ ಇಂಪಾರ್ಟೆನ್ಸ್ ಮೀನ್ಸ್ ದ ಇಂಪಾರ್ಟೆನ್ಸ್ ಇಸ್ ಗಿವನ್ ಟು ದ ಸಿಂಟ್ಯಾಕ್ಸ್ ಫಾರ್ಮ್ಯಾಟ್ ಅಂಡ್ ದ ಸ್ಟ್ರಕ್ಚರ್. ಸ್ಟ್ರಕ್ಚರ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ, ಮಾನ್ಯತೆ ಪ್ರಾಮುಖ್ಯತೆ ಸ್ಟ್ರಕ್ಚರ್ಗೆ ಇರುತ್ತೆ, ಸಿಂಟ್ಯಾಕ್ಸ್ ರೂಲ್ಸ್ಗೆ. ಓಕೆ, ಸಿ ಇನ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ದ ಡೇಟಾ ಈಸ್ ಗಿವನ್ ಮೋರ್ ಇಂಪಾರ್ಟೆನ್ಸ್. ಇಲ್ಲಿ ಡೇಟಾಗೆ ವ್ಯಾಲ್ಯೂ ಜಾಸ್ತಿ ಕೊಡ್ತಾರೆ. ದ ಇಂಪಾರ್ಟೆನ್ಸ್ ಇಸ್ ಗಿವನ್ ಟು ದ ಡೇಟಾ. ಓಕೆ, ಇಲ್ಲಿ ದ ಇಂಪಾರ್ಟೆನ್ಸ್ ಇಸ್ ಗಿವನ್ ಟು ದ ಕೋಡ್, ಸಿಂಟ್ಯಾಕ್ಸ್ ಅಂತ ಕರೀತೀವಿ. ಇಲ್ಲಿ ಸಿಂಟ್ಯಾಕ್ಸ್ಗಿನ ಡೇಟಾ ಎಷ್ಟು ಸೆಕ್ಯೂರ್ ಆಗಿರಬೇಕು ಅದ್ರ ಬಗ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಪ್ರಾಮುಖ್ಯತೆ. ಓಕೆ ಓಕೆ, ನೆಕ್ಸ್ಟ್ ಪ್ರೊಸೀಜರ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ POP ಅಂತ ಹಾಕ್ಬೋದು. ಡಾಕ್ಯುಮೆಂಟ್ ಯು ಕ್ಯಾನ್ ರೈಟ್ POP, ಪ್ರೊಸೀಜರ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್, ಅಂಡ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ OOP, ರೈಟ್. ಹಾಂ, ನೆಕ್ಸ್ಟ್ ಇನ್ ಥರ್ಡ್ ಡಿಫ್ರೆನ್ಸ್, ಕ್ಯಾನ್ ಹ್ಯಾಂಡಲ್ ಅಪ್ ಟು ಮಾಡರೇಟ್ಲಿ ಕಾಂಪ್ಲೆಕ್ಸ್ ಪ್ರೋಗ್ರಾಮ್ಸ್. ಇದರಲ್ಲಿ ಇಲ್ಲಿವರೆಗೂ ಅಪ್ ಟು ಸಮ್ ಅನ್ ಎಕ್ಸ್ಟೆಂಟ್ ಮಾಡರೇಟ್ಲಿ ಕಾಂಪ್ಲೆಕ್ಸ್ ಪ್ರೋಗ್ರಾಮ್ಸ್. ಕಾಂಪ್ಲೆಕ್ಸ್ ಅಂದರೆ ಗೊತ್ತಲ್ಲ, ದೊಡ್ಡ ದೊಡ್ಡ ಪ್ರೋಗ್ರಾಮ್ಸ್, ದೊಡ್ಡ ದೊಡ್ಡ ಪ್ರೋಗ್ರಾಮ್ನ ನೀವು ಹ್ಯಾಂಡಲ್ ಮಾಡ್ಬೋದು ಪ್ರೊಸೀಜರ್ ಓರಿಯೆಂಟೆಡ್ ಅಲ್ಲೂ ಕೂಡ. ಬಟ್ ಆಬ್ಜೆಕ್ಟ್ ಓರಿಯೆಂಟೆಡ್ ಅಲ್ಲಿ ಕ್ಯಾನ್ ಹ್ಯಾಂಡಲ್ ವೆರಿ ಕಾಂಪ್ಲೆಕ್ಸ್ ಪ್ರೋಗ್ರಾಮ್, ಬಿಗ್ ಪ್ರೋಗ್ರಾಮ್ಸ್ನ ಕೂಡ ಹ್ಯಾಂಡಲ್ ಮಾಡ್ಬೋದು ಅದೇ ಥರ ಈಸಿಯಾಗಿ. ದಟ್ ಈಸ್ ಅ ಡಿಫ್ರೆನ್ಸ್. ದೆನ್ ಲೆಸ್ ಕೋಡ್ ರೀಯೂಸಬಿಲಿಟಿ, ರೀಯೂಸಬಿಲಿಟಿ ಈಸ್ ಲೆಸ್ ಇನ್ ಪ್ರೊಸೀಜರ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್. ಓಕೆ, ರೀಯೂಸಬಿಲಿಟಿ ಈಸ್ ಮೋರ್. ರೀಯೂಸಬಿಲಿಟಿ ಅಂತಂದರೆ ಒಂದು ಸತಿ ಬರೆದ ಕೋಡನ್ನು ಮತ್ತೆ ಮತ್ತೆ ಯೂಸ್ ಮಾಡೋದು, ರೀಯೂಸ್ ಅಂತ. ಓಕೆ, ಸೇ ಒಂದು ಸತಿ ನಾವು ಆಲ್ರೆಡಿ ಇರೋದನ್ನು ಯೂಸ್ ಮಾಡ್ಕೊತಾ ಇರ್ತೀವಿ. ಓಕೆ, ಸಿಮಿಲರ್ಲಿ ಒಂದು ಸತಿ ಮನೆ ಕಟ್ಟೋದು ನಾವೇನು ಮಾಡ್ತಾ ಇದ್ದೀವಿ, ಒಂದು 10 ವರ್ಷ, 20 ವರ್ಷ, 50 ವರ್ಷ, 100 ವರ್ಷ ತನಕ ಯೂಸ್ ಮಾಡ್ತೀವಿ. ಓಕೆ, ಲೈಕ್ ದಟ್ ದ ಸೇಮ್ ಪ್ರೋಗ್ರಾಮ್ ಕೆನ್ ಬಿ ಯೂಸಬಲ್, ಕೆನ್ ಬಿ ಯೂಸ್ ಟು ಮೆನಿ ಟೈಮ್ಸ್. ಇಲ್ಲಿ ಸ್ವಲ್ಪ ಕಡಿಮೆ ಇನ್ ಕಂಪೇರ್ ಟು ದಿಸ್. ಆಯ್ತಲ್ಲ, ಹಳೆ ಕಾಲದಲ್ಲೆಲ್ಲ ಮನೆ 100 ವರ್ಷ ಇರ್ತಾ ಇತ್ತು, 50 ವರ್ಷ ಇತ್ತು, ಈ ಕಟ್ಟ ಮನೆಗಳಲ್ಲಿ 20-30 ವರ್ಷಕ್ಕೆ ಬಿದ್ದೋಗ್ತಾವೆ. ಹಂಗೆ ದಟ್ ಈಸ್ ಕಾಲ್ಡ್ ದ ರೀಯೂಸಬಿಲಿಟಿ, ರೈಟ್. ಲೆಸ್ ಡೇಟಾ ಸೆಕ್ಯೂರಿಟಿ, ಡೇಟಾ ಸೆಕ್ಯೂರಿಟಿ ಇಸ್ ಲೆಸ್, ಸೆಕ್ಯೂರ್ ಇರಲ್ಲ ಇಲ್ಲಿ. ಓಕೆ, ಸೇ ಇಲ್ಲಿ ಮೋರ್ ಡೇಟಾ ಸೆಕ್ಯೂರಿಟಿ, ದ ಸೆಕ್ಯೂರಿಟಿ ಇಸ್ ಮೋರ್ ಇನ್ ಟರ್ಮ್ಸ್ ಆಫ್ ಅಥೆಂಟಿಕೇಶನ್. ಇಲ್ಲಿ
loss of data will be lesser. The loss of data will be more. Right? Next up, use a top-down approach. Procedure oriented programming alle top down analysis anta now last classes alle discuss madidivi bottom up analysis or top down analysis anta okay see this uses top down approach and this uses bottom up approach these two already we have discussed in the earlier classes bottom up approach andre eno top down approach andre eno analysis or technique okay this is the technique how you are going to implement the program okay see this is the last for 5 marks nimge 5 marks ge kelthara 5 ankate ಇದಲ್ಲ 5 ಪಾಯಿಂಟ್ಸ್ ಬರಿಲೇಬೇಕು ನೀವು 1 ಪಾಯಿಂಟ್ ಎಕ್ಸ್ಟ್ರಾ ಕೊಟ್ಟಿದ್ದೀನಿ ಎಲ್ಲ ಪಾಯಿಂಟ್ ನೀವು ಜ್ಞಾಪಕ ಇಟ್ಕೊಂಡು 6 ಬರಿಬಾರ್ದು ಆ ಬರಿಬೋದು 6 ಪಾಯಿಂಟ್ಸ್ ಬರೀರಿ 5 ಮಾರ್ಕ್ಸ್ ಕೇಳ್ತಾರೆ ರೈಟ್ ಓಕೆ ನಾವು ವಿ ಶಾಲ್ ಡಿಸ್ಕಸ್ ಅಬೌಟ್ ಆಕ್ಚುಲಿ ಆಬ್ಜೆಕ್ಟ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್ ಅಲ್ಲಿ ಏನೇನು ಬರುತ್ತೆ ಫೀಚರ್ಸ್ ಅಥವಾ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸ್ ಆಫ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಫಸ್ಟ್ ಕ್ಲಾಸ್ ಅಂತ ಬರುತ್ತೆ ವೆರಿ ಫಸ್ಟ್ ಇಸ್ ಕ್ಲಾಸ್ ಏನಪ್ಪ ಕ್ಲಾಸ್ ಅಂದರೆ ಓಕೆ ವಿ ಆರ್ ಆಲ್ರೆಡಿ ಡಿಫೈನ್ಡ್ ಕ್ಲಾಸ್ ಐದು ಡೆಫಿನೇಷನ್ಸ್ ಇದೆ ಕ್ಲಾಸ್ಗೆ ಐದು ಥರ ಬರೀಬೋದು ಒನ್ ಮಾರ್ಕ್ ಕ್ವಶನ್ನು ನೀವು ಐದರಲ್ಲಿ ಯಾವುದಾದ್ರೂ ಒನ್ ಪಾಯಿಂಟ್ನ ನೀವು ಬರೀಬೇಕಾಗುತ್ತೆ ಎಕ್ಸಾಮಲ್ಲಿ ವಾಟ್ ಈಸ್ ಎ ಕ್ಲಾಸ್ ಅಂತ ಒನ್ ಮಾರ್ಕ್ಗೆ ಕೇಳ್ತಾರೆ ರೈಟ್ ಇಷ್ಟೆಲ್ಲ ಡೆಫಿನೇಷನ್ಸ್ ಇದೆ ದಿಸ್ ಆರ್ ಆಲ್ ದ ಕ್ಲಾಸ್ ಡೆಫಿನೇಷನ್ಸ್ ಓಕೆ ಮೊದಲನೇ ಡೆಫಿನೇಷನ್ನು ವಾಟ್ ಈಸ್ ಕ್ಲಾಸ್ ಅಂತ ಕೇಳಿದರೆ ಇಟ್ ಈಸ್ ಎ ಬ್ಲೂ ಪ್ರಿಂಟ್ ಫಾರ್ ಕ್ರಿಯೇಟಿಂಗ್ ಆಬ್ಜೆಕ್ಟ್ಸ್ ಬ್ಲೂ ಪ್ರಿಂಟ್ ಅಂದರೆ ಗೊತ್ತಲ್ಲ ಸಿ ಓವರ್ ವ್ಯೂ ಈಗ ನನ್ನ ಮನೆ ಕಟ್ಟಕ್ಕೆ ಏನಾಗ್ತೀರಾ ಫಸ್ಟ್ ಪ್ಲಾನ್ ಆಗ್ತೀರಾ ಓಕೆ ದಟ್ ಈಸ್ ಎ ಬ್ಲೂ ಪ್ರಿಂಟ್ ಎಲ್ಲಿ ಅಡುಗೆ ಮನೆ ಬರಬೇಕು ಎಲ್ಲಿ ಬಾತ್ರೂಮ್ ಬರಬೇಕು ಎಲ್ಲಿ ದೇವ್ರ ಮನೆ ಬರಬೇಕು ಅಂತ ನೀವು ಇದನ್ನ ಹಾಕ್ಸ್ತಿರಲ್ಲ ಬ್ಲೂ ಪ್ರಿಂಟು ಓಕೆ ಅದೇ ಥರ ಇಲ್ಲಿ ಸಿ ಪ್ಲಾನಿಂಗ್ ಇಟ್ ಈಸ್ ಲೈಕ್ ಎ ಪ್ಲಾನಿಂಗ್ ಟು ಕ್ರಿಯೇಟ್ ದ ಆಬ್ಜೆಕ್ಟ್ಸ್ ಓಕೆ ಇಟ್ ಈಸ್ ಎ ಬ್ಲೂ ಪ್ರಿಂಟ್ ಫಾರ್ ಕ್ರಿಯೇಟಿಂಗ್ ಆಬ್ಜೆಕ್ಟ್ಸ್ ಬ್ಲೂ ಪ್ರಿಂಟ್ ಅಂತಂದ್ರೆ ಗೊತ್ತಾಯ್ತಲ್ಲ ಓಕೆ ಸಿ ಡಿಸೈನ್ ಓಕೆ ಆರ್ ಎ ಪ್ಲಾನ್ ಟು ಡೂ ಸಮಥಿಂಗ್ ಅಂತ ರೈಟ್ ನೆಕ್ಸ್ಟ್ ನಿಮ್ಗೆ ಅದು ಕಷ್ಟ ಆಯ್ತಾ ಇನ್ನೊಂದು ಡೆಫಿನೇಷನ್ ಇಟ್ ಈಸ್ ಎ ಸ್ಪೆಸಿಫಿಕೇಶನ್ ಯೂಸಿಂಗ್ ವಿಚ್ ಮೆನಿ ಆಬ್ಜೆಕ್ಟ್ಸ್ ಕ್ಯಾನ್ ಬಿ ಕ್ರಿಯೇಟೆಡ್ ಇಟ್ ಈಸ್ ಎ ಸ್ಪೆಸಿಫಿಕೇಶನ್ ಯೂಸಿಂಗ್ ವಿಚ್ ಮೆನಿ ಆಬ್ಜೆಕ್ಟ್ಸ್ ಕ್ಯಾನ್ ಬಿ ಕ್ರಿಯೇಟೆಡ್ ಎಷ್ಟು ಬೇಕಾದ್ರೂ ಆಬ್ಜೆಕ್ಟ್ಸ್ನ ಕ್ರಿಯೇಟ್ ಮಾಡ್ಬೋದು ವಿತ್ ದ ಹೆಲ್ಪ್ ಆಫ್ ಎ ಕ್ಲಾಸ್ ಓಕೆ ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಇಟ್ ಈಸ್ ಎ ಜನರಿಕ್ ಟೆಂಪ್ಲೇಟ್ ಟೆಂಪ್ಲೇಟ್ ಅಂದರೆ ಕಂಬೈಂಡ್ ಅಂತ ಟೆಂಪ್ಲೇಟ್ ದಟ್ ಡಿಫೈನ್ಸ್ ಅನ್ ಆಬ್ಜೆಕ್ಟ್ ಟೆಂಪ್ಲೇಟ್ ಅಲ್ಲಿ ವೇರ್ ಯು ಹ್ಯಾವ್ ದ ಫಂಕ್ಷನ್ಸ್ ಅಂಡ್ ಡೇಟಾ ಬೋತ್ ಓಕೆ ಸಿ ಅದಿರುತ್ತೆ ಇಟ್ ಜಸ್ಟ್ ಯು ಕ್ಯಾನ್ ರೈಟ್ ಇಟ್ ಇಸ್ ಎ ಜನರಿಕ್ ಟೆಂಪ್ಲೇಟ್ ದಟ್ ಡಿಫೈನ್ಸ್ ಅನ್ ಆಬ್ಜೆಕ್ಟ್ ಅದು ಕರೆಕ್ಟ್ ಆನ್ಸರ್ ನೆಕ್ಸ್ಟ್ ಇನ್ನೊಂದು ಡೆಫಿನೇಷನ್ ಇದೆ ನಾಲ್ಕನೇದು ಇಟ್ ಕಂಟೈನ್ಸ್ ಡೇಟಾ ಅಂಡ್ ಮೆಥಡ್ಸ್ ನಾನು ಈಗ ಹೇಳಿದ್ನಲ್ಲ ಅದೇ ಇಟ್ ಕಂಟೈನ್ಸ್ ಡೇಟಾ ಅಂಡ್ ಮೆಥಡ್ಸ್ ಆಲ್ಸೋ ಕಾಲ್ಡ್ ಆಟ್ರಿಬ್ಯೂಟ್ಸ್ ಅಂಡ್ ಬಿಹೇವಿಯರ್ಸ್ ಓಕೆ ಡೇಟಾಗೆ ಆಟ್ರಿಬ್ಯೂಟ್ ಅಂತ ಕರಿತೀವಿ ಪ್ರಾಪರ್ಟೀಸ್ ಅಂತ ಕೂಡ ಕರಿತೀವಿ ಮೆಥಡ್ಸ್ ಅಂದರೆ ಬಿಹೇವಿಯರ್ ಹೌ ಇಟ್ ವಿಲ್ ಆಕ್ಟ್ ಅಂತ ಓಕೆ ಸಿ ಫಾರ್ ಎಕ್ಸಾಂಪಲ್ ಇದು ಅಟ್ ಪೆನ್ ಇಸ್ ಎ ಡೇಟಾ ಅಂತ ಇಟ್ಕೊಳ್ಳಿ ಏನೇನಿದ್ರು ಆಟ್ರಿಬ್ಯೂಟ್ಸು ಓಕೆ ವಿಚ್ ಕಲರ್ ಪೆನ್ ವಾಟ್ ಕಲರ್ ಇಟ್ ವಿಲ್ ಪೆನ್ ವಾಟ್ ಇಸ್ ದ ಪ್ರೈಸ್ ಆಫ್ ದ ಪೆನ್ ಮ್ಯಾನುಫ್ಯಾಕ್ಚರ್ ಆಫ್ ದ ಪೆನ್ ದೆನ್ ಬಿಹೇವಿಯರ್ ಅಂದರೆ ಹೌ ಇಟ್ ವಿಲ್ ರೈಟ್ ಸ್ಮೂತ್ ಆಗಿ ಬರೆಯುತ್ತಾ ರಫ್ ಆಗಿ ಬರೆಯುತ್ತಾ ಓಕೆ ದೋಸ್ ಆರ್ ಆಲ್ ಕಾಲ್ಡ್ ಆಸ್ ದ ಬಿಹೇವಿಯರ್ಸ್ ರೈಟ್ ನೆಕ್ಸ್ಟ್ ಇಟ್ ಈಸ್ ಎ ಸಾಫ್ಟ್ವೇರ್ ಬಂಡಲ್ ಆಫ್ ರಿಲೇಟೆಡ್ ವೇರಿಯಬಲ್ಸ್ ಅಂಡ್ ಮೆಥಡ್ಸ್ ವೇರಿಯಬಲ್ ಇಸ್ ನಥಿಂಗ್ ಬಟ್ ದ ಡೇಟಾ ಡೇಟಾ ಡಿಕ್ಲರೇಷನ್ ಓಕೆ ವೇರಿಯಬಲ್ಸ್ ಅಂಡ್ ಮೆಥಡ್ಸ್ ಮೆಥಡ್ ಇಸ್ ನಥಿಂಗ್ ಬಟ್ ದ ಫಂಕ್ಷನ್ ಹೆಂಗೆ ಕೆಲಸ ಮಾಡುತ್ತೆ ಓಕೆ ಜಸ್ಟ್ ಔಟ್ ಆಫ್ 5 ಪಾಯಿಂಟ್ಸ್ ಫಸ್ಟ್ ಪಾಯಿಂಟ್ ಇಸ್ ದ ಬೆಟರ್ ಈಸಿ ಟು ರಿಮೆಂಬರ್ ಈಸಿಯಾಗಿ ರಿಮೆಂಬರ್ ಮಾಡ್ಕೋಬೋದು ವಾಟ್ ಈಸ್ ಎ ಕ್ಲಾಸ್ ಅಂತ ಕೇಳಿದ್ರೆ ಇಟ್ ಈಸ್ ಎ ಬ್ಲೂ ಪ್ರಿಂಟ್ ಆಫ್ ಆಬ್ಜೆಕ್ಟ್ ಅಂತ ಹಾಕಿದ್ರು ಆಯಿತು ಫಾರ್ ಕ್ರಿಯೇಟಿಂಗ್ ಆಬ್ಜೆಕ್ಟ್ಸ್ ಅಂತಲೇ ಬರಿಬೇಕಂತೇನಿಲ್ಲ ಇಟ್ ಈಸ್ ಎ ಬ್ಲೂ ಪ್ರಿಂಟ್ ಆಫ್ ಆಬ್ಜೆಕ್ಟ್ ರೈಟ್ ಒನ್ ಮಾರ್ ಕ್ವಶನ್ ಓಕೆ ನೆಕ್ಸ್ಟ್ ಸೆಕೆಂಡ್ ಫೀಚರ್ ಆಫ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್ ಈಸ್ ಆಬ್ಜೆಕ್ಟ್ ಏನಪ್ಪ ಆಬ್ಜೆಕ್ಟ್ ಅಂದರೆ ಸಿ ದಿಸ್ ಈಸ್ ಆಲ್ಸೋ ಆಬ್ಜೆಕ್ಟ್ ನಾವೇನೆಲ್ಲ ನೋಡ್ತೀವಿ ರಿಯಲ್ ವರ್ಲ್ಡ್ ಎಂಟಿಟಿ ಅಂತ ಕರಿತೀವಿ ವಾಟ್ ಎವರ್ ವಿ ಸೀನ್ ಇನ್ ದ ರಿಯಲ್ ವರ್ಲ್ಡ್ ಎವ್ರಿಥಿಂಗ್ ಈಸ್ ಆಬ್ಜೆಕ್ಟ್ ನೋಡಿ ಪೆನ್ ಈಸ್ ಆಲ್ಸೋ ಅನ್ ಆಬ್ಜೆಕ್ಟ್ ಫೋನ್ ಈಸ್ ಆಲ್ಸೋ ಅನ್ ಆಬ್ಜೆಕ್ಟ್ ಫ್ಯಾನ್ ರೂಮ್ ಎವ್ರಿಥಿಂಗ್ ಈಸ್ ಅ ಆಬ್ಜೆಕ್ಟ್ ಓಕೆ ಸಿ ಇಟ್ ಈಸ್ ಅನ್ ಇನ್ಸ್ಟೆನ್ಸ್ ಆಫ್ ಕ್ಲಾಸ್ ಕ್ಲಾಸ್ ಇನ್ಸ್ಟೆನ್ಸ್ ಅಂಡ್ ಇಟ್ ಈಸ್ ಕ್ರಿಯೇಟೆಡ್ ಬೈ ದ ಕ್ಲಾಸ್ ಆಬ್ಜೆಕ್ಟ್ ಓಕೆ ನೆಕ್ಸ್ಟ್ ಇಟ್ ಈಸ್ ಎ ರಿಯಲ್ ಟೈಮ್ ಎಂಟಿಟಿ ಆಫ್ ಎ ಕ್ಲಾಸ್ ರಿಯಲ್ ಟೈಮ್ ಎಂಟಿಟಿ ನಾನು ಹೇಳಿದ್ನಲ್ಲ ರಿಯಲ್ ವರ್ಲ್ಡ್ ಎಂಟಿಟಿ ಅಂತ ಓಕೆ ಇಟ್ ಈಸ್ ಎ ರಿಯಲ್ ಟೈಮ್ ಎಂಟಿಟಿ ಆಫ್ ಎ ಕ್ಲಾಸ್ ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಇಟ್ ಈಸ್ ಎ ಸ್ಪೆಸಿಫಿಕ್ ರೆಪ್ರೆಸೆಂಟೇಷನ್ ಆಫ್ ಎ ಕ್ಲಾಸ್ ಕ್ಲಾಸ್ ರೆಪ್ರೆಸೆಂಟೇಷನ್ ಸ್ಪೆಸಿಫಿಕ್ ಆಬ್ಜೆಕ್ಟ್ ಓಕೆ ಇಟ್ ಸ್ಪೆಸಿಫೈಸ್ ದ ಬಿಹೇವಿಯರ್ಸ್ ಮೆಥಡ್ಸ್ ಎವ್ರಿಥಿಂಗ್ ಓಕೆ ಅಂಡ್ ತ್ರೂ ವಿಚ್ ಯು ಆರ್ ಗೋಯಿಂಗ್ ಟು ಕಾಲ್ ದ ಕ್ಲಾಸಸ್ ಹೌ ಇಟ್ ವಿಲ್ ಆಕ್ಟ್ ಅಂಡ್ ಆಲ್ ಓಕೆ ಇನ್ಸ್ಟೆನ್ಸ್ ಆಫ್ ಕ್ಲಾಸ್ ಅಂತ ಬರೋದು ಸಾಕು ಸಿ ವಾಟ್ ಈಸ್ ಅನ್ ಆಬ್ಜೆಕ್ಟ್ ಅಂತ ಕೇಳ್ತಾರೆ ಒನ್ ಮಾರ್ಕಿಗೆ ಯಾವುದಾದ್ರೂ ಒನ್ ಪಾಯಿಂಟ್ ಬರೀರಿ ಸಾಕು ವಾಟ್ ಈಸ್ ಅನ್ ಆಬ್ಜೆಕ್ಟ್ ಇಟ್ ಈಸ್ ಅನ್ ಇನ್ಸ್ಟೆನ್ಸ್ ಆಫ್ ಕ್ಲಾಸ್ ವಾಟ್ ಈಸ್ ಅ ಕ್ಲಾಸ್ ಬ್ಲೂ ಪ್ರಿಂಟ್ ಆಫ್ ಆಬ್ಜೆಕ್ಟ್ ಎಷ್ಟು ಸಿಂಪಲ್ ಒನ್ ಮಾರ್ಕ್ ಈಸಿಲಿ ವಿಲ್ ಗೆಟ್ ಒನ್ ಮಾರ್ಕ್ಸ್ ಈಸಿಯಾಗಿ ಸಿಗತ್ತೆ ನಿಮಗೆ ಆಯ್ತಾ ದಿಸ್ ಈಸ್ ಕಾಲ್ಡ್ ಆಬ್ಜೆಕ್ಟ್ ನೆಕ್ಸ್ಟ್ ಇನ್ನೊಂದು ಫೀಚರ್ ಇದೆ
ಆಬ್ಜೆಕ್ಟ್ ಓರಿಯಂಟೆಡ್ ಕಾನ್ಸೆಪ್ಟ್ಸ್ ಅಲ್ಲಿ ಎನ್ಕ್ಯಾಪ್ಸುಲೇಷನ್ ಅಂತ ಅಂದಿದೆ. ಎನ್ಕ್ಯಾಪ್ಸುಲೇಷನ್ ಅಂದ್ರೆ ಬೈಂಡಿಂಗ್ ಅಂತ, ಬೈಂಡಿಂಗ್ ಆಫ್ ಡೇಟಾ, ಡೇಟಾ ಬೈಂಡಿಂಗ್ ಅಂಡ್ ಕೋಡ್. ಕೋಡ್ ಆಗುತ್ತೆ ಪ್ರೋಗ್ರಾಮಿಂಗ್. ಓಕೆ, ಸಿ ಕೋಡ್ ಇಸ್ ನಥಿಂಗ್ ಬಟ್ ಇಯರ್ ಫಂಕ್ಷನ್ಸ್ ಅಂಡ್ ಮೆಥಡ್ಸ್. ಬೈಂಡಿಂಗ್ ಆಫ್ ಡೇಟಾ ಆಸ್ ವೆಲ್ ಆಸ್ ಫಂಕ್ಷನ್ ಇಸ್ ಅ ಎನ್ಕ್ಯಾಪ್ಸುಲೇಷನ್. ಒನ್ ಮಾರ್ಕ್. ವಾಟ್ ಇಸ್ ಎನ್ಕ್ಯಾಪ್ಸುಲೇಷನ್ ಅಂತ ಕೇಳಿದ್ರೆ ಒಂದೇ ಡೆಫಿನೇಷನ್ ಇರೋದು, ಬೈಂಡಿಂಗ್ ಆಫ್ ಡೇಟಾ ಅಂಡ್ ಕೋಡ್ ಈಸ್ ಕಾಲ್ಡ್ ಎನ್ಕ್ಯಾಪ್ಸುಲೇಷನ್ ಅಂತ ಬರೀ. ಆಯ್ತಾ, ನೆಕ್ಸ್ಟ್ ಡೇಟಾ ಅಬ್ಸ್ಟ್ರಾಕ್ಷನ್ ಅಂತ ಅಂದರು. ಅಬ್ಸ್ಟ್ರಾಕ್ಟಿಂಗ್ ಅಂದ್ರೆ ಏನು? ಹೈಡಿಂಗ್ ಅಂತ. ಓಕೆ, ಸಿ ಪ್ರೊವೈಡ್ಸ್ ಓನ್ಲಿ ಎಸೆನ್ಷಿಯಲ್ ಇನ್ಫಾರ್ಮೇಶನ್, ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಇನ್ ಮಿಕ್ಕಿದೆಲ್ಲ ಹೈಡ್ ಆಗಿರುತ್ತೆ. ಎಸೆನ್ಷಿಯಲ್ ಇನ್ಫಾರ್ಮೇಶನ್ ಟು ದ ಔಟ್ಸೈಡ್ ವರ್ಲ್ಡ್ ಅಂಡ್ ಹೈಡಿಂಗ್ ದೇರ್ ಇಂಟರ್ನಲ್ ಡೀಟೇಲ್ಸ್. ಇಂಟರ್ನಲ್ ಡೀಟೇಲ್ಸ್ ಬೇಜಾನ್ ಇರುತ್ತೆ, ನಿಮ್ಗೆ ಯಾವ್ದು ಬೇಕೋ ಅದು ಮಾತ್ರ ನಿಮ್ಗೆ ಡಿಸ್ಪ್ಲೇ ಮಾಡ್ತಾ ಇರುತ್ತೆ. ದಟ್ ಈಸ್ ಕಾಲ್ಡ್ ಡೇಟಾ ಅಬ್ಸ್ಟ್ರಾಕ್ಷನ್. ಯಾವ್ದು ಬೇಕೋ, ಸಿ ಹೌ ಇಟ್ ವಿಲ್ ವರ್ಕ್ ಅಂತ ಗೊತ್ತಿಲ್ಲ, ನಾವು ರಿಮೋಟ್ ತಗೊಂತೀವಿ ಫಾರ್ ಎಕ್ಸಾಂಪಲ್, ಹೌ ಇಟ್ ವಿಲ್ ಆನ್ ವಿ ಡೋಂಟ್ ನೋ, ಜಸ್ಟ್ ಬೈ ಪ್ರೆಸ್ಸಿಂಗ್ ದ ರಿಮೋಟ್ ಆನ್ ಪ್ರೆಸ್ ಆಗ್ತಿದ್ದಂಗೆ ಏನಾಗುತ್ತೆ, ಟಿ ವಿ ಆನ್ ಆಗುತ್ತೆ. ಓಕೆ, ಹೆಂಗ್ ಆನ್ ಆಯಿತು ಆಪ್ರೇಷನ್ ಆಗಿ ವಿ ಡೋಂಟ್ ನೋ, ಬಟ್ ವಿ ನೋ ಟು ಹೌ ಟು ಆನ್ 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 ಬಟನ್ ಒತ್ತಿದ್ರೆ ಮಾತ್ರ ಆನ್ ಆಗುತ್ತೆ. ದಟ್ ಈಸ್ ಕಾಲ್ಡ್ ಎಸೆನ್ಷಿಯಲ್ ಇನ್ಫಾರ್ಮೇಶನ್. ಅಂಡ್ ಹೈಡಿಂಗ್ ದ ಇಂಟರ್ನಲ್ ಡೀಟೇಲ್ಸ್, ಹೌ ಇಟ್ ವರ್ಕ್ಸ್ ಅಂತಲ್ಲ ನಮಗೆ ಗೊತ್ತಿರಲ್ಲ. ಆಯ್ತಲ್ಲ, ಟಿ ವಿ ಆನ್ ಮಾಡ್ಬೇಕಾ ಸ್ವಿಚ್ ಆನ್ ಮಾಡ್ಬೇಕು, ಆಯ್ತಲ್ಲ, ಬಟ್ ಹೌ ಟಿ ವಿ ವರ್ಕ್ಸ್ ವಿ ಡೋಂಟ್ ನೋ. ದಟ್ ಈಸ್ ಕಾಲ್ಡ್ ಅಬ್ಸ್ಟ್ರಾಕ್ಷನ್. ಎನ್ಕ್ಯಾಪ್ಸುಲೇಷನ್ ಅನ್ನೋದೊಂದು, ಅಬ್ಸ್ಟ್ರಾಕ್ಷನ್ ಅಂತ ಒಂದು. ಓಕೆ, ನೆಕ್ಸ್ಟ್ ಇನ್ಹೆರಿಟೆನ್ಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಇನ್ಹೆರಿಟೆನ್ಸ್, ಇನ್ಹೆರಿಟೆನ್ಸ್ ಇಸ್ ವೇರ್ ಯು ಆರ್ ಗೋಯಿಂಗ್ ಟು ಇನ್ಹೆರಿಟ್ ದ ಪ್ರಾಪರ್ಟೀಸ್ ಆಫ್ ದ ಹೈಯರ್ ಕ್ಲಾಸ್. ಓಕೆ, ಅದನ್ನ ನೀವು ಸೆಕೆಂಡ್ ಇಯರಲ್ಲಿ ಡೀಟೇಲ್ ಆಗಿ ಕಲಿತೀವಿ. ಫಾರ್ ಎಕ್ಸಾಂಪಲ್ ಇನ್ಹೆರಿಟೆನ್ಸ್, ಈಗ ಸಿ ನೀವು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇರ್ತೀರಿ. ಓಕೆ, ಸಿ ಮಗ ಅಥವಾ ಮಗಳು ಯಾರ ಥರ ಇದ್ದಾರೆ ಅಂತ ಕೇಳ್ತಾರೆ ಅಜ್ಜಿ ತಾತ. ಅಜ್ಜಿ ಥರ ಇದೆ ನನ್ನ ಮಗ, ಅವ್ರ ತಾತನ ಥರ ಇದ್ದಾರೆ ಅಂತ ಹೇಳೋಣ. ಇನ್ಹೆರಿಟೆನ್ಸ್, ಕಣ್ಣು ಕಣ್ಣ ಯಾವ ಥರ ಇದೆ, ಮೂಗು ಯಾವ ಥರ ಇದೆ, ಕಿವಿ ಯಾವ ಥರ ಇದೆ. ಓಕೆ, ನೋಡ್ತಿದ್ದಂಗೆ ಇವ್ರು ಅವ್ರ ಅತ್ತೆ ಥರ, ಮಾಮನ ಥರ. ಓಕೆ ಅಂತೆಲ್ಲ ಹೇಳ್ತಾರಲ್ಲ, ಸಮ್ ಆಫ್ ದ ಪ್ರಾಪರ್ಟೀಸ್ ಕ್ಯಾನ್ ಬಿ ಇನ್ಹೆರಿಟೆಡ್, ಅಂದರೆ ಬಡಬಡಿಯಾಗಿ ಬಂದ್ಬಿಡತ್ತೆ. ಆಯ್ತಲ್ಲ, ಜೆನೆಟಿಕ್, ಜೆನೆಟಿಕ್ ಅಂತ ಕರಿತೀವಿ. ಆಯ್ತಲ್ಲ, ವಂಶ ಪಾರಂಪರವಾಗಿ ಬರ್ತಕ್ಕಂಥದ್ದು. ಓಕೆ, ಸೊ ಅವ್ರು ಕಣ್ಣು ನೋಡಿದ ತಕ್ಷಣ ಓ ಇವ್ರು ಈ ವಂಶದವರು, ಈ ಮಗು ನೋಡ್ತಿದ್ದಂಗೆ ಓ ಈ ವಂಶದವರು ಇವರು ಕುಟುಂಬದವರು ಅಂತ ಹೇಳ್ತೀವಲ್ಲ. ಸಿ ದಟ್ ಈಸ್ ಕಾಲ್ಡ್ ಇನ್ಹೆರಿಟೆನ್ಸ್. ಆ ಇನ್ಹೆರಿಟೆನ್ಸ್ನ ಸೆಕೆಂಡ್ ಇಯರಲ್ಲಿ ವಿ ಆರ್ ಗೋಯಿಂಗ್ ಟು ಸ್ಟಡಿ ಇನ್ ಡೀಟೇಲ್. ಓಕೆ, ನೆಕ್ಸ್ಟ್ ಇನ್ನೊಂದು ಕಾನ್ಸೆಪ್ಟ್ ಇದೆ, ಕ್ಯಾರೆಕ್ಟರಿಸ್ಟಿಕ್ ಆಫ್ ಹೂಪಲ್ಲಿ ಪಾಲಿಮಾರ್ಫಿಸಮ್ ಅಂತ, ಮೆನಿ ಫಾರ್ಮ್ಸ್. ಅಲ್ಲಿ ನಿಮಗೆ ಓವರ್ಲೋಡಿಂಗ್, ಫಂಕ್ಷನ್ ಓವರ್ಲೋಡಿಂಗ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ, ಆಪರೇಟರ್ ಓವರ್ಲೋಡಿಂಗ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ಓಕೆ, ದೋಸ್ ಕಾನ್ಸೆಪ್ಟ್ಸ್ ಯು ಆರ್ ಗೋಯಿಂಗ್ ಟು ಸ್ಟಡಿ ಇನ್ ದ ಸೆಕೆಂಡ್ ಇಯರ್. ಬಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಫೀಚರ್ಸ್ ಆಫ್ ಹೂಪ್ ಬರೀರಿ ಅಂತ ಕೇಳಿದಾಗ ನೀವೆಲ್ಲ ಬರೀಬೇಕಾಗುತ್ತೆ. ಜಸ್ಟ್ ರೈಟ್ ದ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಆಫ್ ಹೂಪ್ ಅಂದರೆ ಕ್ಲಾಸ್ ಬರೀಬೇಕು ಫಸ್ಟ್ ಪಾಯಿಂಟು, ಸೆಕೆಂಡ್ ಆಬ್ಜೆಕ್ಟ್ ಬರೀಬೇಕು, ನೆಕ್ಸ್ಟ್ ಎನ್ಕ್ಯಾಪ್ಸುಲೇಷನ್ ಬರೀಬೇಕು, ನೆಕ್ಸ್ಟ್ ಡೇಟಾ ಅಬ್ಸ್ಟ್ರಾಕ್ಷನ್ ಬರೀಬೇಕು, ನೆಕ್ಸ್ಟ್ ಇನ್ಹೆರಿಟೆನ್ಸು, ಆಮೇಲೆ ಪಾಲಿಮಾರ್ಫಿಸಮ್. ಓಕೆ, ಪಿಲ್ಲರ್ಸ್ ಆಫ್ ಹೂಪ್ಸ್ ಅಂತ ನಾವು ಕರೆದಿದ್ದೀವಿ ಆಲ್ರೆಡಿ. ಯಾವ್ಯಾವುದು? ಎನ್ಕ್ಯಾಪ್ಸುಲೇಷನ್ನು, ಡೇಟಾ ಎನ್ಕ್ಯಾಪ್ಸುಲೇಷನ್ ಇಸ್ ದ ಮೇನ್ ಪಿಲ್ಲರ್ ಆಫ್ ಹೂಪ್, ಎಸ್ಟರ್ಡೇ ವಿ ಹ್ಯಾವ್ ಡಿಸ್ಕಸ್ಡ್. ದೆನ್ ಪಾಲಿಮಾರ್ಫಿಸಮ್, ಪಾಲಿಮಾರ್ಫಿಸ್ ಆಲ್ಸೋ ಒನ್ ಆಫ್ ದ ಮೇನ್ ಪಿಲ್ಲರ್ ಆಫ್ ಹೋಪ್. ದೆನ್ ಇನ್ಹೆರಿಟೆನ್ಸ್, ಈ ಮೂರು ಪಿಲ್ಲರ್ಸು, ಇನ್ಹೆರಿಟೆನ್ಸು, ಪಾಲಿಮಾರ್ಫಿಸಮ್ಮು ಮತ್ತು ಎನ್ಕ್ಯಾಪ್ಸುಲೇಷನ್. ದಿಸ್ ಆರ್ ಆಲ್ ದ ತ್ರೀ ಪಿಲ್ಲರ್ಸ್ ಆಫ್ ಹೂಪ್ಸ್. ಓಕೆ, ಸಿ ನೆಕ್ಸ್ಟ್ ಕ್ಲಾಸ್ ವಿ ಡಿಸ್ಕಸ್ ಅಬೌಟ್ ದ ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಆಫ್ ಆಬ್ಜೆಕ್ಟ್ ಓರಿಯೆಂಟೆಡ್ ಪ್ರೋಗ್ರಾಮಿಂಗ್. ಏನು ಅಡ್ವಾಂಟೇಜ್ ಇದೆ, ಅನುಕೂಲ ಇದೆ, ಏನು ಅನಾನುಕೂಲ ಇದರಿಂದ ಅಂತ. ಓಕೆ, ಥ್ಯಾಂಕ್ ಯು ಸ್ಟೂಡೆಂಟ್ಸ್.